ವೆಲ್ಕಮ್ ಬ್ಯಾಕ್ ಟು ನವ್ಯ ದೇವಿ ಪ್ರಸಾದ್ ನ್ಯೂ ವಿಡಿಯೋ. ಇವತ್ತಿನ ನನ್ನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ರಾಕೇಶ್ ಸರ್ ಅವರು ಕೊನೆಗೆ ಮಾಡಿದಂತಹ ಒಂದು ಡ್ಯಾನ್ಸಿನ ತುಣುಕು ಈ ವಿಡಿಯೋದಲ್ಲಿದೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋನ ನೋಡ್ಕೊಂಡು ಬರೋಣ. ಜಿ ಕನ್ನಡ ವಾಹಿನಿಯ ಮೂಲಕ ಕರ್ನಾಟಕದ ಮನೆ ಮಾತಾಗಿದ್ದ ರಾಕೇಶ್ ಪೂಜಾರಿ ಅವರು ಇನ್ನಿಲ್ಲ ಎಂಬುದು ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸಿದ ಸುದ್ದಿ. ರಾಕೇಶ್ ಪೂಜಾರಿ ಅವರು ಉತ್ತಮ ಕಲಾವಿದರು ಹೌದು, ನಗುಮುಖದ ಸಾಧಕರು ಹೌದು. ಮೇ 11ರಂದು ಸಂಜೆ ವೇಳೆ ರಾಕೇಶ್ ಪೂಜಾರಿ ಅವರು ಅವರ ಗೆಳೆಯರೊಬ್ಬರ ಮೆಹಂದಿ ಕಾರ್ಯಕ್ರಮಕ್ಕೆ ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ರು. ರಾಕೇಶ್ ಸರ್ ಅವರನ್ನು ಎಲ್ಲರೂ ಕೂಡ ಆತ್ಮೀಯವಾಗಿ ಮೆಹಂದಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಗೆಳೆಯರೊಬ್ಬರ ಮೆಹಂದಿ ಕಾರ್ಯಕ್ರಮದಲ್ಲಿ ಮಾಡಿದಂತಹ ಡ್ಯಾನ್ಸಿನ ಕೊನೆಯ ವಿಡಿಯೋ ಇದಾಗಿದೆ. ಮೆಹಂದಿ ಕಾರ್ಯಕ್ರಮದಲ್ಲಿ ಸಂತಸದಲ್ಲಿದ್ದ ರಾಕೇಶ್ ಪೂಜಾರಿ ಅವರು ಅಲ್ಲಿಯೇ ಒಮ್ಮಿಂದೊಮ್ಮೆಲೆ ಕುಸಿದು ಬಿದ್ದದನ್ನು ನೋಡಿ ಎಲ್ಲರೂ ಕೂಡ ದಿಗ್ಭ್ರಮೆಗೊಂಡಿದ್ದರು. ರಾಕೇಶ್ ಪೂಜಾರಿ ಅವರು ಈಗಾಗಲೇ ಯಶಸ್ಸಿನ ಶಿಖರವನ್ನು ಏರಿದಂತಹ ವ್ಯಕ್ತಿ. ಜೀವನದ ದಾರಿಯಲ್ಲಿ ಪ್ರತಿಕ್ಷಣವು ನೂರಾರು ಬಗೆಹರಿಯದ ವಿಷಯವು. ಕಳೆದು ಹೋದ ದಿನಗಳಲ್ಲಿ ಅದೆಷ್ಟೋ ನೆನಪುಗಳು. ಬದುಕಿನುದ್ದಕ್ಕೂ ನಗಿಸಿ ನೇರ ನುಡಿಯ ಉತ್ತಮ ಹಾಸ್ಯ ಕಲಾವಿದರು ನಮ್ಮ ರಾಕೇಶ್ ಪೂಜಾರಿ ಸರ್ ಅವರು. ತನ್ನ ಸಣ್ಣ ವಯಸ್ಸಿನಲ್ಲಿಯೇ ನೊಂದು ಬೆಂದು ತನ್ನ ಸುಂದರ ಲೋಕದಲ್ಲಿ ಸಾಧನೆಯ ಮೆಟ್ಟಿಲು ಹತ್ತಿದ ಅತ್ಯುತ್ತಮ ಹಾಸ್ಯ ಕಲಾವಿದರು. ಸಣ್ಣ ವಯಸ್ಸಿನಲ್ಲಿಯೇ ಏರಿಬಿಟ್ಟಿರ ಕೊನೆಯ ಸಡಗರದ ತೇರು. ಕಾಣದೂರಿಗೆ ಕಾರಣ ಹೇಳದೆ ಪಯಾಣಿಸಿ ಬಿಟ್ಟಿರಲ್ಲವೇ. ಅರಳುತ್ತಿದ್ದ ಹೂವು ನೀವು, ನಿಮ್ಮ ಹಾಸ್ಯವ ನೋಡಿ ನಕ್ಕಿದ್ದೀವಿ ನಾವು. ನಿಜ ಜೀವನದಲ್ಲಿ ಅದ್ಭುತ ಪಾತ್ರಧಾರಿ, ಅದೆಷ್ಟೋ ಕಲಾವಿದರಿಗೆ ಮಾದರಿ. ನಿಷ್ಕಲ್ಮಶ ಮನದ ನೀವು, ಸರಳ ಸಜ್ಜನಿಕೆಯ ಹೂವು, ಪ್ರೀತಿ ಮಮತೆಗೆ ಕನ್ನಡಿ ನೀವು. ಸಣ್ಣ ವಯಸ್ಸಿನಲ್ಲಿಯೇ ಏರಿಬಿಟ್ಟಿರ ಕೊನೆಯ ಸಡಗರದ ತೇರು. ಕಾಣದೂರಿಗೆ ಕಾರಣ ಹೇಳದೆ ಪಯಾಣಿಸಿ ಬಿಟ್ಟಿರಲ್ಲವೇ. ಅರಳುತ್ತಿದ್ದ ಹೂವು ನೀವು, ನಿಮ್ಮ ಹಾಸ್ಯವ ನೋಡಿ ನಕ್ಕಿದ್ದೀವಿ ನಾವು. ನಿಜ ಜೀವನದಲ್ಲಿ ಅದ್ಭುತ ಪಾತ್ರಧಾರಿ, ಅದೆಷ್ಟೋ ಕಲಾವಿದರಿಗೆ ಮಾದರಿ. ನಿಷ್ಕಲ್ಮಶ ಮನದ ನೀವು, ಸರಳ ಸಜ್ಜನಿಕೆಯ ಹೂವು, ಪ್ರೀತಿ ಮಮತೆಗೆ ಕನ್ನಡಿ ನೀವು. ಹಾಸ್ಯ ಲೋಕದ ಜ್ಯೋತಿ ಎಲ್ಲೆಲ್ಲೂ ಹರಡಿತು ನಿಮ್ಮಯ ಕೀರ್ತಿ. ಹಾಸ್ಯ ಲೋಕದ ಜ್ಯೋತಿ ಎಲ್ಲೆಲ್ಲೂ ಹರಡಿತು ನಿಮ್ಮಯ ಕೀರ್ತಿ. ನವೋಲ್ಲಾಸದ ಹಾಸ್ಯ ಕಲಾವಿದರು ಹೆಮ್ಮೆಯ ಸಾಧಕರೆಂದು ಹೇಳುವೆವು ನಾವೆಲ್ಲರೂ. ನವೋಲ್ಲಾಸದ ಹಾಸ್ಯ ಕಲಾವಿದರು ಹೆಮ್ಮೆಯ ಸಾಧಕರೆಂದು ಹೇಳುವೆವು ನಾವೆಲ್ಲರೂ. ಬದುಕಿನುದ್ದಕ್ಕೂ ಒಳ್ಳೆಯದನ್ನೇ ಬಯಸಿದ್ದೀರಿ, ಒಳ್ಳೆಯದನ್ನೇ ಮಾಡಿದ್ದೀರಿ. ಬದುಕಿನುದ್ದಕ್ಕೂ ಒಳ್ಳೆಯದನ್ನೇ ಬಯಸಿದ್ದೀರಿ, ಒಳ್ಳೆಯದನ್ನೇ ಮಾಡಿದ್ದೀರಿ. ಸಾಧನೆ ಯಾರ ಸ್ವತ್ತಲ್ಲ, ನಿಜ. ಹಾಗಂತ ಎಲ್ಲರೂ ಸಾಧಿಸಲು ಸಾಧ್ಯವಿಲ್ಲ. ಸಾಧನೆ ಎಂಬುದು ಯಾರ ಸ್ವತ್ತಲ್ಲ, ನಿಜ. ಹಾಗಂತ ಎಲ್ಲರೂ ಸಾಧಿಸಲು ಸಾಧ್ಯವಿಲ್ಲ. ಇತಿಹಾಸದ ಪುಟದಲ್ಲಿ ನೀವು ಒಬ್ಬ ಸಾಧಕರಾಗಿ ಅಚ್ಚಳಿಯದೆ ಎಲ್ಲರ ಮನಸ್ಸಲ್ಲಿಯೂ ರಾರಾಜಿಸುತ್ತಿರುವಿರಿ. ಇತಿಹಾಸದ ಪುಟದಲ್ಲಿ ನೀವು ಒಬ್ಬ ಸಾಧಕರಾಗಿ ಅಚ್ಚಳಿಯದೆ ಎಲ್ಲರ ಮನಸ್ಸಲ್ಲಿಯೂ ರಾರಾಜಿಸುತ್ತಿರುವಿರಿ. ಕಲಾವಿದ ಲೋಕದ ಸುಪುತ್ರರಿವರು ರಾಕೇಶ್ ಪೂಜಾರಿಯವರು. ನೀವು ಎಂದೆಂದೂ ಎಲ್ಲೆಲ್ಲೂ ಎಲ್ಲರಲ್ಲಿಯೂ ಅಜರಾಮರರು. ಕಲಾವಿದ ಲೋಕದ ಸುಪುತ್ರರಿವರು ರಾಕೇಶ್ ಪೂಜಾರಿಯವರು. ನೀವು ಎಂದೆಂದೂ ಎಲ್ಲೆಲ್ಲೂ ಎಲ್ಲರಲ್ಲಿಯೂ ಅಜರಾಮರರು. ಸದಾ ನಮ್ಮೆಲ್ಲರ ಮರೆಯದ ಮಾಣಿಕ್ಯರಿವರು, ಕೋಟಿ ಹೃದಯಗಳ ಗೆದ್ದ ಕೂಸಿವರು. ಸದಾ ನಮ್ಮೆಲ್ಲರ ಮರೆಯದ ಮಾಣಿಕ್ಯರಿವರು, ಕೋಟಿ ಹೃದಯಗಳ ಗೆದ್ದ ಕೂಸಿವರು. ಹೂವಿನಂತ ಮನಸ್ಸು ಮಾಡಲಿಲ್ಲ ಯಾರಲ್ಲೂ ಮುನಿಸು, ಹೂವಿನಂತ ಮನಸ್ಸು ಮಾಡಲಿಲ್ಲ ಯಾರಲ್ಲೂ ಮುನಿಸು. ಮುತ್ತಿನಂತ ಯಶಸ್ಸಿಗೆ ಶಿವನೇ ಕೊಡಬಾರದಿತ್ತೆ ಆಯಸ್ಸು, ಮುತ್ತಿನಂತ ಯಶಸ್ಸಿಗೆ ಶಿವನೇ ಕೊಡಬಾರದಿತ್ತೆ ಆಯಸ್ಸು. ನಗುತ್ತಾ ನಮ್ಮೆಲ್ಲರನ್ನು ನಗಿಸುತ್ತಾ, ಅದೆಷ್ಟೋ ಜೀವಗಳ ನೋವ ಮರೆಸುತ್ತಾ, ಸದಾ ನಗುಮೊಗದಿ ಪರಿಮಳವ ಸೂಸುತ್ತಾ. ನಗುತ್ತಾ ನಮ್ಮೆಲ್ಲರನ್ನು ನಗಿಸುತ್ತಾ, ಅದೆಷ್ಟೋ ಜೀವಗಳ ನೋವ ಮರೆಸುತ್ತಾ, ಸದಾ ನಗುಮೊಗದಿ ಪರಿಮಳವ ಸೂಸುತ್ತಾ. ಎಲ್ಲರ ಮನದಲ್ಲಿಯೂ ಅಚ್ಚಳಿಯದೆ ಉಳಿದರು, ಎಲ್ಲರ ಮನದಲ್ಲಿಯೂ ಅಚ್ಚಳಿಯದೆ ಉಳಿದರು. ಸುಂಟರ ಗಾಳಿಯ ಸುದ್ದಿಯ ಕೇಳಿ ನಡುಗಿತು ಎದೆ, ಕಂಬಣಿಯು ತಾನಾಗೆ ಮಳೆಹನಿಯಂತೆ ಜಾರಿತು. ಸುಂಟರ ಗಾಳಿಯ ಸುದ್ದಿಯು ಕೇಳಿ ನಡುಗಿತು ಎದೆ, ಕಂಬನಿಯು ತಾನಾಗೆ ಮಳೆಹನಿಯಂತೆ ಜಾರಿತು. ಉಸಿರು ಉಸಿರಳು ಬೆರೆತಿರುವ ಮೌನವೆಂದು ಮತ್ತೆ ಹುಟ್ಟಿ ಬನ್ನಿ ಎಂದು ಕೇಳುವೆ ಎಂದೆಂದು. ಉಸಿರು ಉಸಿರಳು ಬೆರೆತಿರುವ ಮೌನವಿಂದು ಮತ್ತೆ ಹುಟ್ಟಿ ಬನ್ನಿ ರಾಕೇಶ್ ಸರ್ ಎಂದು ಕೇಳುವೆ ಎಂದೆಂದು. ಆರಲಿಲ್ಲ ಜ್ಯೋತಿ ಇಂದು ಎಲ್ಲರ ಮನದಲ್ಲಿದೆ, ನಗಿಸುತ್ತಿದ್ದ ನೆನಪುಗಳ ಕೊಂಡಿ.
ಆರಲಿಲ್ಲ ಜ್ಯೋತಿ ಇಂದು ಎಲ್ಲರ ಮನದಲ್ಲಿದೆ, ನಗಿಸುತ್ತಿದ್ದ ನೆನಪುಗಳ ಕೊಂಡಿ. ಸಿಗಲಿ ಆತ್ಮಕ್ಕೆ ಶಾಂತಿ ಎಂದು ಕೋರೋಣ ನಾವೆಲ್ಲ ಪ್ರೀತಿಯ ಹಿತೈಷಿಗಳಾಗಿ. ಸಿಗಲಿ ಆತ್ಮಕ್ಕೆ ಶಾಂತಿ ಎಂದು ಕೋರೋಣ ನಾವೆಲ್ಲ ಪ್ರೀತಿಯ ಹಿತೈಷಿಗಳಾಗಿ. ಸಣ್ಣ ವಯಸ್ಸಿನಲ್ಲಿಯೇ ಏರಿಬಿಟ್ಟಿರ ಕೊನೆಯ ಸಡಗರದ ತೇರು, ಕಾಣದೂರಿಗೆ ಕಾರಣ ಹೇಳದೆ ಪಯಾಣಿಸಿ ಬಿಟ್ಟಿರಲ್ಲವೇ. ಕಾಣದೂರಿಗೆ ಕಾರಣ ಹೇಳದೆ ಪಯಾಣಿಸಿ ಬಿಟ್ಟಿರಲ್ಲವೇ. ಓಕೆ, ಹೆಮ್ಮೆಯ ಸಾಧಕರಾದಂತಹ ಹಾಸ್ಯ ಕಲಾವಿದರಾದಂತಹ ರಾಕೇಶ್ ಸರ್ ಅವರಿಗೆ ನಾನು ನನ್ನ ಕವನದ ಮೂಲಕ ಒಂದು ನುಡಿಯನ್ನು ಬರೆದು ಅವರಿಗೆ ಅರ್ಪಿಸ್ತಾ ಇದ್ದೇನೆ. ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹೇಳ್ತಾ ನನ್ನ ಒಂದು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.